ಹಾಯ್ ಫ್ರೆಂಡ್ಸ್, ಇವತ್ತು ಮಾವಿನಕಾಯಿ ತೊಕ್ ಹೆಂಗೆ ಮಾಡಬೇಕು ಅಂತ ನೋಡೋಣ ಬನ್ನಿ. ಈಗ ಬೇಸಿಗೆ ಕಾಲ ಅದ ನೋಡ್ರಿ, ಮಾವಿನಕಾಯಿ ಸಿಗ್ತಾವೆ. ಅದಕ್ಕೆ ನಾವು ಮಾವಿನಕಾಯ್ದು ಉಪ್ಪಿನಕಾಯಿನೂ ಮಾಡ್ಬೋದು, ತೊಕ್ಕು ಮಾಡ್ಬೋದು, ಮತ್ತು ಎಲ್ಲ ಥರ ಹಿಂಗೆ ಮಾವಿನಕಾಯ್ದು ನಾವು ರೆಸಿಪಿಗಳನ್ನು ಮಾಡ್ಕೋಬೋದು. ಇಲ್ಲಿ ನಾವೊಂದು 4 ಮಾವಿನಕಾಯಿ ತೊಗೊಂಡಿನಿ. ಅದು ಸ್ವಲ್ಪ ಚಲೋ ಹುಳಿಯಾಗಿರಬೇಕು, ಗಟ್ಟಿಯಾಗಿಯೂ ಇರಬೇಕು. ಅಂದ್ರೆ ತೊಕ್ಕು ಕೆಡೋದಿಲ್ಲ ರೀ, ಭಾಳಷ್ಟು ದಿನ ಉಳಿತದೆ. 4 ಮಾವಿನಕಾಯಿ ತೊಗೊಂಡು ಅದರದ್ದು ಸಿಪ್ಪೆಯನ್ನು ತೆಗೆದುಬಿಟ್ಟು ಈಗ ಚೆನ್ನಾಗಿ ಹೆರೆದುಕೊಳ್ಳೋಣ. ಇದು ಹೆರಮಣಿದ್ದು ಹೋಳುಗಳು ಇನ್ನೊಂದು ಸ್ವಲ್ಪ ದಪ್ಪ ಇದ್ದರೆ ತೊಕ್ಕು ಚೆನ್ನಾಗಿ ಇರ್ತದೆ. ನಾನು ಇಲ್ಲಿ ಸ್ವಲ್ಪ ಮೀಡಿಯಮ್ ಸೈಜ್ನಲ್ಲಿರುವ ಹೆರಮಣಿಯನ್ನು ತೊಗೊಂಡಿದ್ದೇನೆ. ಇದಕ್ಕೆ ನೋಡ್ರಿ ಉಪ್ಪಿನಕಾಯಿ ಥರನೇ ಹರಳುಪ್ಪ, ಖಾರ ಪುಡಿ ಮತ್ತು ಮೆಂತ್ಯ ಪುಡಿ ಒಂದಿಷ್ಟು, ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯ ಪೌಡ್ರ್. ಮೆಂತ್ಯನೂ ಸ್ವಲ್ಪ ಚೆನ್ನಾಗಿ ಹುರಿದ್ಬಿಟ್ಟು ಅಂತ ಪರಿಮಳ ಬರೋವರೆಗೂ ಸ್ವಲ್ಪ ಹುರ್ಕೋಬೇಕು ರೀ. ಹುರಿದನ್ನು ಪುಡಿ ಮಾಡಿಕೊಂಡು ಹಾಕೋಬೇಕು. ಈಗ ಇದು ಮಾವಿನಕಾಯಿ ತುರಿ ರೆಡಿ ಆಗಬೇಕು. ಅದಕ್ಕೆ 1-2 ಚಮಚ ಇಲ್ಲಿ ಹರಳುಪ್ಪ ಹಾಕ್ಕೋಬೇಕು. ನೀವು ಯಾವ ಪ್ರಮಾಣನಾಗ ಮಾವಿನಕಾಯಿ ತೊಗೋತೀರಿ ಆ ಲೆಕ್ಕದ ಮೇಲೆ ಉಪ್ಪು, ಖಾರ ಪುಡಿಯನ್ನು ಹಾಕ್ಕೋಬೋದು. ಇಲ್ಲಿ ಒಂದು 4 ಮಾವಿನಕಾಯಿ ತೊಗೊಂಡಿದ್ದೆ. ಅದರ ಅಳತೆ ಮೇಲೆ 1-2 ಚಮಚ ಹರಳುಪ್ಪು ಹಾಕೀನಿ. ಉಪ್ಪು, ಅರಿಶಿನ, ಸ್ವಲ್ಪ ಖಾರ ಪುಡಿ ಜಾಸ್ತಿ ಇದ್ರೆ ಈ ತೊಕ್ಕು ಉಪ್ಪಿನಕಾಯಿ ಕೆಡೋದಿಲ್ಲ. ಸ್ವಲ್ಪ ಇಂಗಿನ ಪುಡಿ, 1/2 ಚಮಚ ಅರಿಶಿನ ಮತ್ತು 1-2 ಚಮಚ ಇಲ್ಲಿ 1-2 ಚಮಚ ಖಾರ ಪುಡಿ ಹಾಕ್ಕೋಬೇಕು. ನೀವು ಬೇಕಾದರೆ ಇನ್ನೊಂದು ಚಮಚನೂ ಹಾಕ್ಕೋಬೋದು. ಈಗ ಚೆನ್ನಾಗಿ ಎಲ್ಲವನ್ನು ಕಲಿಸ್ಕೊಳ್ಳೋಣ. ನೋಡಿರಿ, ಈ ಥರ ನಾವೆಲ್ಲ ಬ್ಯಾಸಿಗೆ ಟೈಪ್ ಉಪ್ಪಿನಕಾಯಿ ತೊಕ್ಕು ಮಾಡ್ಕೊಂಡು ಇಟ್ಕೊಂಡ್ವಿ ಅಂದರೆ 1 ವರ್ಷ ಪೂರಾ ತಿನ್ಬೋದು. ಇದು ನಾವು 1 ವರ್ಷದ ತನಕ ಏನು ಕೆಡೋದಿಲ್ಲ. ಈಗ ನೋಡಿರಿ, ಈ ಥರ ಚೆನ್ನಾಗಿ ಅದಕ್ಕೆ ಕಲಿಸ್ಕೋಬೇಕು. ನಿಮಗಿನ್ನೂ ಖಾರ ಬೇಕಾದರೆ ನೀವು ಇನ್ನೊಂದು 2 ಚಮಚ ಮೇಲೆ ಖಾರ ಪುಡಿ ಹಾಕ್ಕೋಬಹುದು. ನೋಡಿರಿ, ಈಗ ಚೆನ್ನಾಗಿ ಕಲಸಿದ್ದಾಗಿದೆ. ಇದನ್ನು ಒಂದು ಏರ್ಟೈಟ್ ಡಬ್ಬಿಯಲ್ಲಿ ಹಾಕ್ಕೊಂಡು ಇಟ್ಕೊಳ್ಳಿ. ಈ ಥರ ನಾವು ಮಾಡ್ಕೊಂಡು ಇಟ್ಕೊಂಡು ಬಿಟ್ವಿ ಅಂದ್ರೆ ಈ ಒಂದು ಪ್ಲಾಸ್ಟಿಕ್ ಕಂಟೈನರ್ನಲ್ಲಿ ಅಥವಾ ಒಂದು ಗ್ಲಾಸ್ ಕಂಟೈನರ್ನಲ್ಲೂ ಇಡಬಹುದು. ಈಗ ಇದಕ್ಕೊಂದು ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಮೆಂತ್ಯ ಪುಡಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬಿಡೋಣ. ಇವಂದು ಹಾಕ್ಕೊಂಡು ಡಬ್ಬಿಯಲ್ಲಿ ಇಟ್ಕೊಂಡು ಬಿಟ್ವಿ ಅಂದರೆ ವರ್ಷ ಪೂರ್ತಿ ಏನು ಕೆಡೋದಿಲ್ಲ. ನಾವು ಅನ್ನದ ಜೋಡಿ, ಜೋಳದ ರೊಟ್ಟಿ ಜೋಡಿ, ಚಪಾತಿ ಜೋಡಿ ಇದನ್ನು ನಾವು ತಿನ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಸ್ಕಿಪ್ ಮಾಡಿದೆ ನೋಡಿ. ಟಿಲ್ ದೆನ್ ಬಾಯ್.